ಎಲ್ಲಾ ನನ್ನ ಸಹೋದರ ಸಹೋದರಿಯರನ್ನು ಕ್ರಿಸ್ತನ ನಾಮದಲ್ಲಿ ವಂದಿಸುತ್ತ ವಾಲ್ಯೂಮ್ ಸ್ಟಡಿ 3 ನಿನ್ನ ರಾಜ್ಯವು ಬರಲಿ ಅಧ್ಯಾಯ 7 ಸಭೆಯ ಬಿಡುಗಡೆ ಹಾಗೂ ಉನ್ನತ ಕೇರಿಸಲ್ಪಡುವುದು ಪುಟ 146 ನೀವು ದೇವರುಗಳು ಎಲ್ಲರೂ ಪರಾತ್ಪರನ ಮಕ್ಕಳು ಎಂದು ನಾನು ಹೇಳಿದೆನು ಆದರೂ ನರರಂತೆ ಸತ್ತೇ ಹೋಗುವಿರಿ ಕೀರ್ತನೆ 82:6-7 ವಚನಗಳು ಆದರೆ ಕೇಳಿರಿ ಇದುವರೆಗೆ ಗುಪ್ತವಾಗಿದ್ದ ಸಂಗತಿಯನ್ನು ನಿಮಗೆ ತಿಳಿಸುತ್ತೇನೆ ನಾವೆಲ್ಲರೂ ನಿದ್ರೆ ಹೋಗುವುದಿಲ್ಲ 1 ಕೊರಿಂಥ 15:51 ಮರಣವು ಒಂದು ಸಂಗತಿಯಾದರೆ ನಿದ್ರೆ ಹೋಗುವುದು ಪ್ರಜ್ಞಾಹೀನ ಸ್ಥಿತಿ ಇದ್ದಂತೆ ತೀರಾ ಬೇರೆಯಾದುದು ಹಾಗಾದರೆ ದೇವರ ಸಾಕ್ಷ್ಯವು ಎಲ್ಲ ಭಕ್ತರುಗಳು ಸಾಯಬೇಕೆಂಬುದೇ ಆದರೆ ಅವರೆಲ್ಲರೂ ನಿದ್ರೆ ಹೋಗಬಾರದು ನಮ್ಮ ಕರ್ತನು ಮರಣ ಹೊಂದಿದನು 3ನೇ ದಿನದ ವರೆವಿಗೂ ನಿದ್ರೆ ಹೋದನು ಆಗ ದೇವರು ಅವನನ್ನು ಎಬ್ಬಿಸಿದನು ಪೌಲ ಮತ್ತು ಇತರೆ ಅಪೋಸ್ತಲರುಗಳು ಮರಣ ಹೊಂದಿದರು ಮತ್ತು ಆ ರೀತಿಯಲ್ಲಿ ನಿದ್ರೆ ಮಾಡಿದರು ಶ್ರಮೆ ಮತ್ತು ಆಯಾಸದಿಂದ ಕ್ರಿಸ್ತನಲ್ಲಿ ನಿದ್ರೆ ಮಾಡುವ ವಿಶ್ರಾಂತಿ ಪಡೆದರು ಮತ್ತು ವಾಗ್ದತ್ತ ಪುನರುತ್ಥಾನಕ್ಕಾಗಿ ಮತ್ತು ಕರ್ತನ 2ನೇ ಆಗಮನದಲ್ಲಿ ಆತನ ರಾಜ್ಯದಲ್ಲಿ ಪಾಲುಗಾರರಾಗುವುದಕ್ಕಾಗಿ ಕಾದುಕೊಂಡಿದ್ದಾರೆ ಅದೇ ರೀತಿಯಲ್ಲಿ ರಾಜ್ಯದ ಸ್ಥಾಪನೆಯ ಕಾರ್ಯದ ಕಾಲವು ಯುಕ್ತವಾಗುವುದು ಅವರು ನಿದ್ರೆಯಿಂದ ಎದ್ದೇಳುವ ಕಾಲವು ಯುಕ್ತವಾಗುತ್ತದೆ ಅವರ ನಿದ್ರೆ ಮತ್ತು ಕಾಯುವಿಕೆಯು ಕರ್ತನ ಪ್ರತ್ಯಕ್ಷತೆಯ ನಂತರ ಆತನ ರಾಜ್ಯದ ಕಾಲವು ಬಂದ ಮೇಲೆಯೂ ಯಾಕೆ ಮುಂದುವರಿಯಬೇಕು ಇದಕ್ಕೆ ಯಾವ ಕಾರಣವೂ ಇರುವುದಿಲ್ಲ ಆದುದರಿಂದ ನಾವು ನಂಬುವುದೇನೆಂದರೆ ಅವರು ಇನ್ನು ಮೇಲೆ ನಿದ್ರೆ ಮಾಡುವುದಿಲ್ಲ ಈಗ ಅವರು ಕರ್ತನೊಂದಿಗೆ ಆತನಂತೆಯೇ ಇದ್ದಾರೆ ಅವರು ಮರಣದ ನಿದ್ರೆಯಲ್ಲಿ ಮುಂದುವರಿಯುವುದು ಇನ್ನು ಮೇಲೆ ಅವಶ್ಯಕತೆ ಇಲ್ಲವಾದರೆ ಯಾರಾದರೂ ಭಕ್ತರು ಕರ್ತನ ಪ್ರತ್ಯಕ್ಷತೆಯ ಹಾಗೂ ಆತನ ರಾಜ್ಯದ ಸ್ಥಾಪನೆಯ ಈ ಕಾಲದಲ್ಲಿ ಮರಣ ಹೊಂದುವವರಾದರೆ ಅವರು ನಿದ್ರೆ ಮಾಡಬೇಕು ಅಥವಾ ಮುಂದೊಂದು ಕಾಲದಲ್ಲಿ ಆಗುವ ಪುನರುತ್ಥಾನಕ್ಕಾಗಿ ಕಾಯಬೇಕಾದ ಅವಶ್ಯಕತೆಯೂ ಇಲ್ಲ ದೇವರಿಗೆ ಸ್ತೋತ್ರವಾಗಲಿ ಜೀವದಾಯಕನು ಪ್ರಸ್ತುತಿಗೊಂಡಿದ್ದಾನೆ ಮತ್ತು 1878 ಆತನು ತನ್ನ ಮಹಾ ಅಧಿಕಾರವನ್ನು ಪಡಕೊಂಡು ಅದನ್ನು ಚಲಾಯಿಸಲು ಪ್ರಾರಂಭಿಸಿರುವಾಗ ಆತನ ಸದಸ್ಯರು ಯಾರೂ ನಿದ್ರಿಸುವ ಅಗತ್ಯವಿಲ್ಲ ಈ ಕಾರಣದಿಂದ ಆ ದಿನದಿಂದ ಸಾಯುವ ಎಲ್ಲ ಪಾದದ ಸದಸ್ಯರಿಗೆ ಮರಣದ ಕ್ಷಣವು ಮಾರ್ಪಡುವ ಸಮಯವಾಗಿರುತ್ತದೆ ಅವರು ಮನುಷ್ಯರಾಗಿ ಮನುಷ್ಯರಂತೆ ಮರಣ ಹೊಂದುತ್ತಾರೆ ಆದರೆ ಅದೇ ಕ್ಷಣದಲ್ಲಿ ಅವರು ಅವರ ಕರ್ತನಂತೆ ಮಹಿಮಾ ಶರೀರಗಳಾಗಿ ಆತ್ಮಸ್ವರೂಪಿಗಳಾಗಿ ಮಾಡಲ್ಪಡುತ್ತಾರೆ ಅವರು ಕರ್ತನೊಂದಿಗೆ ವಾಯುಮಂಡಲದಲ್ಲಿ ರಾಜ್ಯದ ಅಧಿಕಾರ ಮತ್ತು ಮಹಿಮೆಯಲ್ಲಿ ಸದಾ ಇರುವಂತೆ ಈ ಭೂಲೋಕದ ಸ್ಥಿತಿಗಳಿಂದ ದೂರ ಸೆಳೆಯಲ್ಪಡುತ್ತಾರೆ ನಮ್ಮ ಕರ್ತನು ತನ್ನ ಮಾನವ ಸ್ವಭಾವದ ತ್ಯಾಗವನ್ನು ನೆರವೇರಿಸಿ ಸತ್ತವರೊಳಗಿಂದ ಜೀವಿತನಾಗಿ ಎದ್ದು ಬಂದು ಆತ್ಮಸ್ವರೂಪಕ್ಕೆ ಬದಲಾದ ನಂತರದ ಆತನು ಪರಲೋಕದಲ್ಲಿಯೂ ಭೂಲೋಕದಲ್ಲಿಯೂ ಎಲ್ಲ ಅಧಿಕಾರವೂ ನನಗೆ ಕೊಡಲ್ಪಟ್ಟಿದೆ ಮತ್ತಾಯ 28:18 ಎಂದು ಪ್ರಕಟಿಸಿದನು ಕ್ರಿಸ್ತನ ಎಲ್ಲ ಸದಸ್ಯರು ತಮ್ಮ ಶಿರಸ್ಸಿನ ಮಾದರಿಯನ್ನು ಅನುಸರಿಸಿ ತ್ಯಾಗವನ್ನು ಮರಣದಲ್ಲಿ ಪೂರೈಸುವವರೆವಿಗೆ ಕ್ರಿಸ್ತನು ಪೂರ್ಣಗೊಳ್ಳುವುದಿಲ್ಲ ಮತ್ತು ಸಮಸ್ತವನ್ನು ಸರಿಪಡಿಸುವ ತನ್ನ ಮುಂದಿನ ಕಾರ್ಯಗಳನ್ನು ಮಾಡಲು ಸಂಪೂರ್ಣವಾದ ಅಧಿಕಾರವಿರುವುದಿಲ್ಲ ಈ ಸಂಗತಿಯನ್ನು ದೃಷ್ಟಿಯಲ್ಲಿಟ್ಟುಕೊಂಡು ಇಂದಿನಿಂದ ಕರ್ತನ ಭಕ್ತರಾಗಿ ಸಾಯುವವರು ಧನ್ಯರು ಹೌದು ಅವರು ಧನ್ಯರೇ ಅವರ ಕಷ್ಟ ತೀರಿತು ಅವರಿಗೆ ವಿಶ್ರಾಂತಿಯಾಗುವುದು ಅವರು ಸುಕೃತ್ಯಗಳು ಅವರೊಡನೆ ಬರುವವು ಪ್ರಕಟಣೆ 14:13 ಎಂಬುವಂಥದ್ದೇ